ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ ಐ ಹೋಪ್ ಎಲ್ಲರೂ ಆರಾಮದಿರ ಅಂದ್ಕೊಂಡೀನಿ. ಇವತ್ತು ನಮ್ಮದು ತಂಗಿದು ಮದುವೆದು ವಿಡಿಯೋ ಮಾಡಿ ಹಾಕಿ ಆಗತ್ತೀನಿ. ಮದುವೆ ಆಗಿದ್ದು ಮೇ 2ಕ್ಕೆ, ಬಟ್ ವಿಡಿಯೋ ಲೇಟಾಗಿ ಹಾಕತ್ತೀನಿ. ಭಾಳ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ವಿಡಿಯೋ ಆಯಿತು. ಯಾಕಂದ್ರೆ ಸ್ವಲ್ಪ ಬಿಸಿ ಇರೋದ್ರಿಂದ ವಿಡಿಯೋ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಎಷ್ಟು ಆಯಿತು ಅಷ್ಟೇ ವಿಡಿಯೋ ಮಾಡೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ನೋಡಾಕತ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಲಾಕ್ಡೌನ್ ಇರೋದ್ರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕಂತ ಹೇಳಿ ಚೇರ್ಗಳು ಅಲ್ಲೊಂದು ಜಾಸ್ತಿ ಜನರಿಗೆ ಯಾರಿಗೂ ಹೇಳಿಲ್ಲ. 50 ಜನಕ್ಕೆ ಪರ್ಮಿಷನ್ ಕೊಟ್ಟಿದ್ರು. ಅಷ್ಟೇ ಜನಕ್ಕೆ, ಭಾಳ ಜನ ಯಾರು ಬಂದಿದ್ದಿಲ್ಲ. ಸೊ ಅಲ್ಲಿ ನಮ್ಮ ತಂಗಿ ಗಂಡ ಕೂತಾರೆ. ಸೊ ಕ್ಲಿಯರಾಗಿ ವಿಡಿಯೋ ಕಾಣಾಗತ್ತಿಲ್ಲ, ಬಟ್ ಅಷ್ಟೇ ಸ್ವಲ್ಪ ವಿಡಿಯೋ ಮಾಡೀನಿ. ಫೋಟೋ ಬಂದಮೇಲೆ ಫೋಟೋ ಶೇರ್ ಮಾಡ್ಕೊತೀನಿ, ಫೋಟೋ ವಿಡಿಯೋಸು. ನೋಡಿರಿ, ಸ್ವಲ್ಪ ಜನ ಭಾಳ ಜಾಸ್ತಿ ಜನ ಕೂಡಿದ್ದಿಲ್ಲ. ಸೊ ಕೋವಿಡ್ ನಿಯಮದಂತಲೇ ಮ್ಯಾರೇಜ್ ಮಾಡ್ಕೊಂಡಿದ್ದು ನಾವು ಮಾಡಿಕೊಡು ಅಂತ ಹೇಳಿದ್ರು, ಅವ್ರು ಮಾಡ್ಕೊರಿ ಅಂತ ಹೇಳಿದರು. ಅವರು ಪೊಲೀಸರಿಂದ ಕಾನ್ಸ್ಟೇಬಲ್ ಇದ್ದರು. ಹೀಗಾಗಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಕ್ಕೆ ಹೇಳಿ ಎಲ್ಲರೂ ಮಾಸ್ಕ್, ಸ್ಯಾನಿಟೈಸರ್ ಯೂಸ್ ಮಾಡ್ತಾ ಮ್ಯಾರೇಜ್ ಮುಗೀತು. ಸೊ ಭಾಳ ಹೊತ್ತೇನೆ ಇದು ಮಾಡಿಲ್ಲ, ಸ್ವಲ್ಪ ಹೊತ್ತೇನೆ ಅಷ್ಟರಲ್ಲೇ ಮ್ಯಾರೇಜ್ ಮುಗಿಸಿದ್ವಿ. ಸೊ ಡೇಟ್ ಮುಂದೆ ಹಾಕಬೇಕು ಅನ್ನೋ ಪ್ಲ್ಯಾನ್ ಇತ್ತು, ಬಟ್ ಏನಾಗಿದೆ ಎಲ್ಲ ಹಾಲ್ ಅದೆಲ್ಲ ಅಡ್ವಾನ್ಸೇ ಬುಕ್ ಮಾಡಿದ್ರಿಂದ ಕ್ಯಾನ್ಸಲ್ ಮಾಡಲಿಲ್ಲ. ಕೋವಿಡ್ ಒಳಗೆ ಮುಗಿಸ್ಬಿಟ್ವಿ. ಅವಾಗ ನಾವು ಮ್ಯಾರೇಜ್ ಡೇಟ್ ಫಿಕ್ಸ್ ಮಾಡಿ ಹಾಲ್ ಅದು ಬುಕ್ ಮಾಡೋದಕ್ಕಿಂತ ಗೊತ್ತಾಗಿತ್ತಂದ್ರೆ ನಾವು ಬುಕ್ಕೇ ಮಾಡ್ತಿದ್ದಿಲ್ಲ. ಸೊ ಹೀಗಾಗಿ ಇಷ್ಟೇ ಇದು ಮಾಡಿದ್ವಿ. ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ, ಜಾಸ್ತಿ ಯಾರಿಗೂ ಕರೆದಿಲ್ಲ. ಹೌದು, ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ಇರಲಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಸ್ವಲ್ಪ ಮಾಡಿಕೊಂಡೆ, ನಾನು ಜಾಸ್ತಿ ಮಾಡೋಕ್ಕಾಗಿಲ್ಲ. ಅವ್ರ ಫೋಟೋಸ್ ಆಲ್ಬಮ್ ಬಂದಮೇಲೆ ಫೋಟೋಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಸಣ್ಣ ಮಗ ನಮ್ಮ ತಮ್ಮರ ಜೊತೆ ಒಂದು ಸೌಂಡ್ ಆಟ ಆಡೋಕ್ಕೆ ಟ್ರೈ ಮಾಡೋದಿದೆ. ನಾವು ಜಾಸ್ತಿ ಕೆಳಗೆ ಬಿಡೋಕೆ ಇದು ಮಾಡಲಿಲ್ಲ. ಇಲ್ಲಿ ನನ್ನ ದೊಡ್ಡ ಮಗ, ಇಲ್ಲಿ ಸಣ್ಣ ಮಗ. ದೊಡ್ಡ ಮಗ ಮಮ್ಮಿ ಹತ್ರ ಹೋದ, ಸಣ್ಣ ಮಗ ನಮ್ಮ ತಮ್ಮನ ಹತ್ರ ಆಗ್ಯಾನ. ಅವರಿಬ್ಬರಿಗೂ ಸೇಮ್ ಡ್ರೆಸ್ ತೊಗೊಂಡಿದ್ವಿ ಮದ್ವೆಗೆ ಅಂತೇಳಿ. ಲಾಕ್ಡೌನ್ಗಿಂತ ಮುಂಚೆನೇ ನಾವೆಲ್ಲ ಬಟ್ಟೆ ಶಾಪಿಂಗ್, ಬಾಳೆ ಶಾಪಿಂಗ್ ಎಲ್ಲ ಮಾಡಿದ್ವಿ. ಸೊ ಹೀಗಾಗಿ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಬಟ್ ಮ್ಯಾರೇಜ್ಗೆ ಅಷ್ಟೇ ಜನ ಯಾರಿಗೂ ಹೇಳಲಿಲ್ಲ. ಈಕಿಗೂ ರೆಡ್ ಕಲರ್ ಲೆಹಂಗಾ ಹಾಕೊಂಡ್ರು ನಮ್ಮ ಸಣ್ಣ ತಂಗಿ.